ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ನಮ್ಮ ಲಾಫ್ಟ್ ಅಪ್ಡೇಟ್ಸ್ ಕೊಟ್ಟು ತುಂಬ ದಿವಸ ಆಗಿತ್ತು. ಅಂದರೆ ನಮ್ಮ ಬರ್ಜೀಸ್ದು, ಪಾರಿವಾಳ ಆಗಲಿದ್ದು, ಲವ್ ಬರ್ಡ್ಸ್ ಹೋಗಿದ್ದೆಲ್ಲ ಅಪ್ಡೇಟ್ ಕೊಟ್ಟು ತುಂಬ ದಿವಸ ಆಗಿತ್ತು. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ನಮ್ಮ ಬರ್ಜೀಸ್ ಅಪ್ಡೇಟ್ನ ನೋಡ್ತಾ ಹೋಗೋಣ. ಸೊ ನೀವೇ ಕಮೆಂಟ್ ಮಾಡಿ ತಿಳಿಸಿ. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಇನ್ನು ಮುಂದೆ ಅಂದರೆ ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ವಾರಕ್ಕೆ 3 ಅಪ್ಡೇಟ್ ವಿಡಿಯೋ ಬರುತ್ತೆ. ಒಂದು ದಿವಸ ಬಂದು ಪಾರಿವಾಳಗಳದ್ದು, ಒಂದು ದಿವಸ ಬಂದು ಬರ್ಜೀಸ್ದು, ಒಂದು ದಿವಸ ಬಂದು ಲವ್ ಬರ್ಡ್ಸ್ದು. ಈ ಥರ ಒಂದು ವಾರದಲ್ಲಿ 3 ದಿವಸ ಅಪ್ಡೇಟ್ಸ್ ಕೊಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೇ ಕಮೆಂಟ್ ಮಾಡಿ ತಿಳಿಸಿ ಯಾವ ದಿನ ಯಾವ ಅಪ್ಡೇಟ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಾರದಲ್ಲಿ ಆ ದಿನ ಕರೆಕ್ಟಾಗಿ ಅದ್ರದ್ದು ಅಪ್ಡೇಟು ಕೊಟ್ಬಿಡ್ತೀನಿ. ಸೊ ಇನ್ನೇನು ಅಪ್ಡೇಟ್ ಕೊಟ್ಟಿದ್ದು ತುಂಬ ದಿವಸನೇ ಆಗ್ಬಿಟ್ಟಿತ್ತು. ನಮ್ಮ ಬರ್ಜೀಸ್ದಾದರೆ ಮಡಿಕೆ ಕಟ್ಟೋಕ್ಕೆ ಮುಂಚೆ ಅಂದರೆ ತಂದು ಬಿಟ್ಟಾಗೇನೋ ಅಪ್ಡೇಟ್ ಕೊಟ್ಟಿದ್ದೆ ಅಷ್ಟೇ. ಬರ್ಜೀಸ್ದು ತುಂಬ ದಿವಸ ಆಗಿದೆ ಎಲ್ಲದ್ರದ್ದು ಅಪ್ಡೇಟ್ಸ್ ಕೊಟ್ಟು. ಸೊ ಇವತ್ತು ಬರ್ಜೀಸ್ ಅಪ್ಡೇಟ್ ನೋಡ್ತಾ ಹೋಗೋಣ. ಬರೀ ಮಡಿಕೆಗಳು ಕೊಟ್ಟಿರೋದಲ್ಲ, ನಿಮ್ಗೆ ಕಾಣಿಸ್ತಾ ಇದೆ. ಆಲ್ರೆಡಿ ಮೊಟ್ಟೆಗಳು ಸಹ ಇಟ್ಟಿದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಮರಿಗಳಾಗುತ್ತೆ. ಸೊ ಯಾವ್ಯಾವ ಜೋಡಿ ಮೊಟ್ಟೆಗಳಿಟ್ಟಿದೆ, ಎಷ್ಟು ಮೊಟ್ಟೆಗಳಿಟ್ಟಿದೆ ಪ್ರತಿಯೊಂದು ನೋಡ್ತಾ ಹೋಗೋಣ. ಸೊ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರಿಂದ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಆದಷ್ಟು ಶೇರು, ಲೈಕು, ಕಮೆಂಟ್ಸ್ ಸಹ ಮಾಡಿ ನಮಗೆ ಸಪೋರ್ಟ್ ಮಾಡಿ ಗೈಸ್. ಬನ್ನಿ ಇವತ್ತಿನ ಬರ್ಜೀಸ್ ಲಾಫ್ಟ್ ಅಪ್ಡೇಟ್ನ ಶುರು ಮಾಡೋಣ. ಅಂದರೆ ಈ ಕಂಟಿನ್ಯೂಸಾಗಿ ಒಂದು 3 ದಿವಸ ಪಾರಿವಾಳಗಳ ಅಪ್ಡೇಟು, ಬರ್ಜೀಸ್ ಅಪ್ಡೇಟು, ಮತ್ತು ಈಗ ಬರ್ಜೀಸ್ ಅಪ್ಡೇಟ್ ಬರ್ತಿದೆ. ನೆಕ್ಸ್ಟ್ ಪಾರಿವಾಳಗಳದ್ದು, ಲವ್ ಬರ್ಡ್ಸ್ ಅವುಗಳದ್ದು ಸಹ ಅಪ್ಡೇಟ್ ಕೊಟ್ಬಿಡ್ತೀನಿ. ನೆಕ್ಸ್ಟ್ ಬರೋವಂಥ ವೀಡಿಯೋಸು ಕಮೆಂಟ್ ಮಾಡಿ ತಿಳಿಸಿರಿ. ನೆಕ್ಸ್ಟ್ ವೀಕಿಂದ ಕರೆಕ್ಟಾಗಿ ವಾರದಲ್ಲಿ ಅಪ್ಡೇಟ್ ಕೊಡ್ತೀನಿ. ಸೊ ಈಗ ಒಂದು ಸ್ವಲ್ಪ ವೆಯ್ಟ್ ಮಾಡ್ತೀನಿ, ಯಾಕಂದರೆ ಇವಾಗ ತಾನೇ ಜಸ್ಟ್ ಎಲ್ಲದಕ್ಕೂ ಫುಡ್ಡು ವಾಟರ್ ಕೊಟ್ಟೆ ನೋಡ್ಬೋದು, ಎಲ್ಲ ತಿಂತಾ ಇದ್ದಾವೆ. ಅದರಿಂದಾಗಿ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಓಕೆ, ತಿಂದಿದ್ದಾಯಿತು, ನೀರು ಕುಡಿತಾಯಿತ್ತು. ಸೊ ಓಕೆ ಬನ್ನಿ ಈಗ ನೋಡ್ತಾ ಹೋಗೋಣ. ಸೊ ಸ್ವಲ್ಪ ನೀರು ಕುಡಿತಾಯಿದೆ, ಡಿಸ್ಟರ್ಬ್ ಮಾಡೋದು ಬೇಡ. ಸೊ ಅದು ಸಹ ಫುಡ್ ತಿಂತಾ ಇದ್ದಾವೆ. ಸೊ ಜಸ್ಟ್ ಇವಾಗ ತಾನೇ ಕೊಟ್ಟೆ ಫುಡ್ಡು ವಾಟರು. ಸೊ ನೋಡ್ಬೋದು. ಎಲ್ಲ ಭಯ ಪಡ್ತಾಯಿದ್ದಾರೆ. ಸೊ ಓಕೆ, ಇಲ್ಲಿಂದ ಇಲ್ಲಿಗೆ ಹೋಗೋಷ್ಟೊತ್ತಿಗೆ ಭಯ ಪಡುತ್ತೆ. ಇದು ಸ್ವಲ್ಪ ಭಯ ಪಡೋದಿಲ್ಲ. ಓಕೆ, ಅವಾಗಲೆಲ್ಲ ತಿಂಡಿ ಒಂದು ಸ್ವಲ್ಪ. ಸೊ ಓಕೆ, ಫಸ್ಟ್ ವೀಡಿಯೋ ಮಾಡ್ಕೊಂಬಿಡೋಣ, ಮತ್ತು ಯಾವಾಗಲೂ ಬಿಟ್ಬಿಡೋಣ ಫ್ರೀಯಾಗಿ ತಿನ್ಕೊಂಡ್ಲಿ. ಸೊ ಓಕೆ, ಯಾವಾಗೂ ಚೆಕ್ ಮಾಡ್ದಂಗೆ ಫಸ್ಟ್ ನಮ್ಮ ಮೇಯ್ನ್ ಪೇರ್ ಬಂದಿವೇನೆ. ಸೊ ಹೇಳಿದೆ ಲಾಸ್ಟ್ ವೀಡಿಯೋದಲ್ಲೇ, ಯಾಕಂದರೆ ಫೀಮೇಲು ಮೇಯ್ನ್ ಬರ್ಡ್ ಅಲ್ವಾ, ಫಸ್ಟ್ ತಂದಂಥ ಬರ್ಡು. ಅದರಿಂದಾಗಿ ಆ ಜೋಡಿನೇ ಮೇಯ್ನ್ ಆಗುತ್ತೆ. ಸೊ ನಮ್ಮ ಹಳೆ ಮೇಲಿದ್ದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು, ಒಳ್ಳೆ ಬ್ರೀಡರು, ತುಂಬ ಚೆನ್ನಾಗಿತ್ತು ಬರ್ಡು. ಓಕೆ, ಈಗ ನೋಡೋಣ ಬನ್ನಿ ಇದರ ಹತ್ರ ಏನು ಅಪ್ಡೇಟ್ ಇದೆ ಅಂತ. ಎಷ್ಟು ಮೊಟ್ಟೆಗಳು, ಇದು ಮೊಟ್ಟೆಗಳು 100% ಇಟ್ಟಿದೆ. ಎಷ್ಟು ಮೊಟ್ಟೆಗಳು ಇಟ್ಟಿದೆ ಅಂತ ನೋಡೋಣ ಇವಾಗ. ಓಕೆ, ಮೇಲೆಲ್ಲೇ ಇದೆ. ಸೊ ಓಕೆ, ಸೊ ಓಕೆ ನೋಡ್ಬೋದು, 1 2 3 4 5 6 ಮೊಟ್ಟೆ ಇಟ್ಟಿದೆ ಫೀಮೇಲು. ಸೊ ಇನ್ನು ಎಗ್ ಹ್ಯಾಂಡ್ಲಿಂಗ್ ಏನೂ ಮಾಡಿಲ್ಲ ಇದ್ರದ್ದು. ಎಗ್ ಹ್ಯಾಂಡ್ಲಿಂಗ್ ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ. ಎಗ್ ಹ್ಯಾಂಡ್ಲಿಂಗ್ ಸಹ ಮಾಡಿಕೊಡ್ತೀನಿ ಈ ಪೇರ್ದು. ಯಾಕಂದರೆ ಈ ಪೇರ್ಗೆ ಆಲ್ರೆಡಿ ನಾನು ಅಭ್ಯಾಸ ಇದ್ದೀನಿ. ನೇನು ಟಚ್ ಮಾಡಿದರೆ ಏನು ಹೊಡೆದಾಕೋದು ಆ ಥರ ಏನು ಮಾಡೋದಿಲ್ಲ. ಸೊ ನೋಡ್ಬೋದು, ಇದೇ ಪೇರು. ಹೊಡೆದಾಕೋದು ಆ ಥರ ಏನು ಮಾಡೋದಿಲ್ಲ ಈ ಪೇರು. ಸೊ ನಿಮಗೇನಾದರೂ ಈ ಪೇರ್ದು ಎಗ್ ಹ್ಯಾಂಡ್ಲಿಂಗ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಎಗ್ ಹ್ಯಾಂಡ್ಲಿಂಗ್ ವಿಡಿಯೋ ಮಾಡ್ತೀನಿ ಈ ಪೇರ್ ಬೇಕಂದರೆ. ಸೊ 6 ಮೊಟ್ಟೆ ಇಟ್ಟಿದೆ, ನೋಡೋಣ ಎಷ್ಟು ಹ್ಯಾಚ್ ಆಗುತ್ತೆ ಅಂತ. ನನಗನ್ಸಿದ ಪ್ರಕಾರ ಇದು ಇನ್ನೊಂದು 2-3 ದಿವಸದಲ್ಲಿ ಮೊಟ್ಟೆಗಳು ಹ್ಯಾಚ್ ಆಗ್ಬೋದು. ಜುಲೈ 31ನೇ ತಾರೀಕೇನೋ ಇದು ಫಸ್ಟ್ ಮೊಟ್ಟೆ ಇಟ್ಟಿದ್ದು. ಜುಲೈ 31 ಅಂದರೆ 16ರಿಂದ 18 ದಿವಸಕ್ಕೆ ಮರಿ ಆಗೋದು. ಇವತ್ತು ಬಂದು 16ನೇ ತಾರೀಕು, ಆಗಸ್ಟ್ 16ನೇ ತಾರೀಕು. ಅಂದರೆ ಇವತ್ತಿಂದ 18 ಅಂದರೆ ಇನ್ನೊಂದು 2-3 ದಿವಸ, ಇವತ್ತು ನಾಳೆ ನಾಳಿದ್ದು 3 ದಿವಸದಲ್ಲಿ ಮರಿಗಳು ಹ್ಯಾಚ್ ಆಗೋ ಚಾನ್ಸಸ್ ಐತೆ ಈ ಜೋಡಿದು. ಸೊ ನೋಡೋಣ ಇನ್ನು ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಗ್ಸ್ ಎಲ್ಲ ಹೆಲ್ದಿಯಾಗಿದೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಯಾವುದು ಏನು ಅಷ್ಟೊಂದು ಗಲೀಜಾಗಿಲ್ಲ, ಫ್ರೆಶ್ ಆಗಿದೆ ಅಂದರೆ ಮೊಟ್ಟೆಗಳು ಹ್ಯಾಚ್ ಆಗುತ್ತೆ ಅಂತಲೇ ಅರ್ಥ. ಮರಿಗಳೆಲ್ಲ ಚೆನ್ನಾಗಿರುತ್ತೆ ಅಂತಲೇ. ನೋಡೋಣ, ಇನ್ನೊಂದು 2 ದಿವಸ ವೆಯ್ಟ್ ಮಾಡಿದರೆ ಇದು ರಿಸಲ್ಟ್ ಬರುತ್ತೆ. ಮೊಟ್ಟೆಗಳು ಇಟ್ಟಾಗ ಅಪ್ಡೇಟ್ ಕೊಡಬೇಕಾಗಿರೋದು, ಮೊಟ್ಟೆಗಳು ಹ್ಯಾಚ್ ಆಗೋ ಟೈಮಲ್ಲಿ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಸೊ ಓಕೆ, ನೆಕ್ಸ್ಟ್ ಈಗ ಇನ್ನೊಂದು ಪೇರ್ ಕಡೆಗೆ ಬರೋಣ. ಇದು ಬಂದು ಫಸ್ಟ್ ಟೈಮ್ ಜೋಡಿ ಮಾಡಿರೋದು. ಇದಕ್ಕೆ ಇದೇ ಫಸ್ಟ್ ಕ್ಲಚ್ಚು.
ಅಂದರೆ ಫಸ್ಟ್ ಟೈಮ್ ಮೊಟ್ಟೆಗಳಿಟ್ಟಿರೋದು. ಇದು ಮೊಟ್ಟೆಗಳಿಟ್ಟಿದೆ, ಅಂದರೆ ಇದ್ರ ಹತ್ರ ಇವಾಗ ಮೊಟ್ಟೆಗಳಿದಾವೋ ಇಲ್ವೋ ಗೊತ್ತಿಲ್ಲ. ಅಂದರೆ ಕೆಳಗಡೆ ತೆಳ್ಳಾಕ್ಬಿಡ್ತಾಯಿತ್ತು ಮೊಟ್ಟೆಗಳನ್ನೆಲ್ಲ, ಒಳಗಡೆ ಎಷ್ಟು ಮೊಟ್ಟೆಗಳಿದೆ ಏನಂತ ಗೊತ್ತಿಲ್ಲ. ಈಗ ನೋಡೋಣ. ಸೊ ಓಕೆ, ಒಂದ್ಸತಿ ಈ ಪೇರ್ನ ತೋರಿಸ್ಕೊಡ್ತೀನಿ ನೋಡಿ. ಸೊ ಈ ಸೈಡಿಂದ ಫೋಕಸ್ ಬರೋದಿಲ್ಲ. ಓಕೆ, ಹೊರಗೆ ಬನ್ನಿ ಎಷ್ಟು ಮೊಟ್ಟೆಗಳಿಟ್ಟಿದ್ದಾವೆ ಏನಂತ ನೋಡ್ತಾ ಹೋಗೋಣ. ಸೊ ಇದ್ರ ಮೊಳಕೆ ಈ ಕಡೆ ಇರೋದು, ಅದರಿಂದಾಗಿ ಕ್ಲೀನಾಗಿ ಕಾಣಿಸೋದಿಲ್ಲ. ಸೊ ಓಕೆ, ಇದ್ರ ಹತ್ರನೂ 2 ಮೊಟ್ಟೆ ಇದೆ. 2 ಮೊಟ್ಟೆ ಇಟ್ಟಿದೆ, ಅಂದರೆ ಇದನ್ನು ಇಟ್ಟಿತ್ತು ಮೊಟ್ಟೆಗಳು ಎಲ್ಲ ಕೆಳಗಡೆ ತೆಳ್ಳಾಕ್ಬಿಟ್ಟಿದೆ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ಬ್ರೀಡಿಂಗ್ ಮಾಡ್ತಾ ಇರೋದು, ಅದರಿಂದಾಗಿ ಮೊಟ್ಟೆಗಳನ್ನೆಲ್ಲ ತಳ್ಳಿಬಿಟ್ಟಿದೆ ಕೆಳಗಡೆಗೆ. ಸೊ ಯಾರು ಹೇಳಿದ ಬರ್ಜಿಸ್ ನೆಸ್ಟಿಂಗ್ ಮೆಟೀರಿಯಲ್ ಅವಶ್ಯಕತೆ ಇಲ್ಲ ಅಂತ ನೋಡ್ಬೋದು. ಇದರಲ್ಲೂ ರೆಕ್ಕೆಗಳಿದ್ದಾವೆ. ನಮ್ಮ ಫಸ್ಟ್ ಪೇರ್ ನೋಡಿದ್ರು, ಅದರಲ್ಲಿ ಸಹ ರೆಕ್ಕೆಗಳಿದ್ದಾವೆ ಮೊಟ್ಟೆಗಳ ಪಕ್ಕದಲ್ಲಿ. ನನಗನ್ಸಿದ ಪ್ರಕಾರ ನೆಸ್ಟಿಂಗ್ ಕಟ್ಟುತ್ತೇನೋ ಅಂತ ನಾನು ಅನ್ಕೋತೀನಿ. ನನಗೂ ಐಡಿಯಾ ಇಲ್ಲ, ಕಟ್ಟೋದಿಲ್ಲ ಅಂತಲೇ ತುಂಬ ಜನ ಹೇಳ್ತಾರೆ. ನೆಸ್ಟಿಂಗ್ ಮೆಟೀರಿಯಲ್ ಇಲ್ಲ ಅಂದ್ರೂ ಮೊಟ್ಟೆ ಇಡುತ್ತೆ ಬರ್ಜೀಸು. ನಮಗೂ ಅಷ್ಟೊಂದು ಐಡಿಯಾ ಇಲ್ಲ, ಆದರೆ ನೋಡ್ಬೋದು ಇದರಲ್ಲೂ ರೆಕ್ಕೆಗಳಿದ್ದಾವೆ. ಮತ್ತು ಅದರಲ್ಲೂ ತೋರಿಸ್ಕೊಡ್ತೀನಿ ಇನ್ನೊಂದು ಹತ್ರ. ಓಕೆ, ನಮ್ಮ ಮೇನ್ ಪೇರ್ ಹತ್ರ ಒಂದು ತೋರಿಸ್ತೀನಿ ನೋಡಿ ಬೇಕಾದರೆ. ಅದ್ರ ಮೊಳಕೆನಲ್ಲೂ ಮೊಟ್ಟೆಗಳಿದ್ದಾವೆ. ಸೊ ನೋಡಿ, ಇದರಲ್ಲೂ ಸಹ ಮೊಟ್ಟೆಗಳು ಪಕ್ಕದಲ್ಲಿ ರೆಕ್ಕೆಗಳಿದ್ದಾವೆ ನೋಡಿ. ಫಿಮೇಲ್ ಬಂದು ಸೊ ಎಲ್ಲ ಹೇಳ್ಕೊತಾ ಇದೆ. ಇದಕ್ಕೇನು ಅಷ್ಟೊಂದು ಭಯ ಇಲ್ಲ, ಯಾಕಂದರೆ ಆಲ್ರೆಡಿ ಅಭ್ಯಾಸ ಇದೆ. ಲಾಸ್ಟ್ ಟೈಮ್ ವೀಡಿಯೋಸು ಎಲ್ಲ ನೋಡಿರ್ತಾರೆ, ಹಳೆಯ ವೀಡಿಯೋಸಲ್ಲೆಲ್ಲ. ಫೀಮೇಲ್ಗೆ ಅಷ್ಟು ಭಯ ಇಲ್ಲ, ಅಭ್ಯಾಸ ಇದೆ ನಾವು. ಓಕೆ, ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ. ಈಗ ಇನ್ನೊಂದು ಪೇರ್ ಇದೆ ಅಲ್ವಾ, ಬನ್ನಿ ಅದರ ಕಡೆನೂ ಹೋಗೋಣ. ಈಗ ಫೈನಲ್ ಬಂದು ನಮ್ಮ ರೆಡ್ ಐ ಬರ್ಜಿ ಮತ್ತು ಆಲ್ಬಿನೋ ಜೋಡಿ. ಇದು ಮೊಟ್ಟೆಗಳಿಟ್ಟಿದೆಯೋ ಇಲ್ಲ ನನಗೂ ಗೊತ್ತಿಲ್ಲ, ಯಾಕಂದರೆ ನಾನು ಇದುವರೆಗೂ ಚೆಕ್ ಮಾಡಿಲ್ಲ ಇದ್ರ ಹತ್ರ. ಅವೆರಡೂ ಪೇರಲ್ಲಿ ಚೆಕ್ ಮಾಡಿದ್ದೆ, ಅವು ಮೊಟ್ಟೆಗಳಿಟ್ಟಿತ್ತು. ಈ ಪೇರು ಸಹ ಮೊಟ್ಟೆ ಇಟ್ಟಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರೆಡ್ ಐ ಬರ್ಜಿ ಒಂದು ಮತ್ತು ವೈಟ್ ಬರ್ಜಿ ಒಂದು. ಓಕೆ, ಈಗ ಚೆಕ್ ಮಾಡೋಣ ಬನ್ನಿ. ಸೊ ಎಸ್, ನಾನು ಇಟ್ಟಿದ್ದೆ ಮೊಟ್ಟೆ. ಇದು ಯಾವಾಗ ಮೊಟ್ಟೆ ಇಟ್ಟಿದೆ ಅಂತ ನನಗೆ ಐಡಿಯಾ ಇಲ್ಲ. ಒಂದು ಮೊಟ್ಟೆ ಇಟ್ಟಿದೆ ಅಂದರೆ ನೆನ್ನೆ ಇಲ್ಲ ಮೊನ್ನೆ ಇಟ್ಟಿರುತ್ತೆ ಮೊಟ್ಟೆ. ಓಕೆ, 3ಕ್ಕೆ 3 ಸಹ ಮೊಟ್ಟೆಗಳು ಇಟ್ಟಿದ್ದಾವೆ, 3 ಜೋಡಿನೂ ಸಹ. ತುಂಬ ಒಳ್ಳೆ ಅಪ್ಡೇಟು. ನಾನು ಇದ್ರದ್ದು ನೋಡಿರಲಿಲ್ಲ, ಇವಾಗಲೇ ನೋಡ್ತಾ ಇರೋದು. ಇದು ಮೊಟ್ಟೆ ರೀಸೆಂಟಾಗಿ ಇವಾಗ ಇಟ್ಟಿರೋದು. ಈ ಜೋಡಿ ಬಂದು ಆ ಜೋಡಿ ಇಟ್ಟಿದ್ದೊಂದು 2-3 ದಿವಸನೋ ಇಲ್ಲ 1 ವಾರ ಡಿಫ್ರೆನ್ಸಲ್ಲಿ ಇದು ಮೊಟ್ಟೆಗಳು ಇಟ್ಬಿಡ್ತು. ಆದರೆ ಇದು ರೀಸೆಂಟಾಗಿ ಇಟ್ಟಿರೋದು ಈ ಜೋಡಿ ಬಂದು ನೋಡ್ಬೋದು. ನಮ್ಮ ರೆಡ್ ಐ ಬರ್ಜಿ ಮತ್ತು ಆಲ್ಬಿನೋ ಪೇರ್. ಓಕೆ, ಅವುಗಳು ಕಾಣಿಸೋದಿಲ್ಲ ಅಷ್ಟೊಂದು, ಯಾಕಂದರೆ ಆ ಕಡೆಯಿಂದ ಬಿಸಿಲು ಬರುತ್ತೆ ಅಲ್ವಾ, ಅದರಿಂದಾಗಿ ಫೋಕಸ್ ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಓಕೆ, ಟೋಟಲ್ 3 ಪೇರು ಸಹ ಮೊಟ್ಟೆಗಳಿಟ್ಟಿದೆ. ಅದರಲ್ಲಿ ಈ ಪೇರ್ ಬಂದು ಸ್ವಲ್ಪ ಡೌಟ್ ಇರುತ್ತೆ, ಯಾಕಂದರೆ ಇದು ಬಂದು ಫಸ್ಟ್ ಟೈಮ್ ಮೊಟ್ಟೆ ಇಟ್ಟಿರೋದಲ್ವ. ಅದರಿಂದಾಗಿ ಈ ಪೇರ್ ಮೊಟ್ಟೆಗಳು 2 ಇರೋದು, ಅದು ಮರಿ ಮಾಡೋದು ಡೌಟ್ ಇರುತ್ತೆ. ಆಲ್ಮೋಸ್ಟ್ ನನಗೆ ಅನಿಸಿದ ಪ್ರಕಾರ ಒಂದು 5 ಮೊಟ್ಟೆವರೆಗೂ ಇಟ್ಟಿರುತ್ತೆ. ಎಲ್ಲ ಕೆಳಗಡೆ ತಳ್ಳಾಕ್ಬಿಟ್ಟಿದೆ. ಈಗ ಬಂದು 2 ಮೊಟ್ಟೆ ಏನೋ ಇದೆ ಅದ್ರ ಹತ್ರ. ನೋಡೋಣ, ಎಗ್ ಕ್ಯಾನ್ಲಿಂಗ್ ಮಾಡಿ ಚೆಕ್ ಮಾಡಿ ನೋಡ್ತೀನಿ. ಮೊಟ್ಟೆಗಳು ಹೆಲ್ದಿಯಾಗಿದ್ದರೆ ಅದ್ರ ಹತ್ರ ಬಿಡೋಣ, ಇಲ್ಲ ಮೊಟ್ಟೆಗಳು ತೆಗೆದು ಬಿಡ್ತೀನಿ. ಸೊ ಎಗ್ ಕ್ಯಾನ್ಲಿಂಗ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಇವೆರಡೂ ಜೋಡಿದು ಎಗ್ ಕ್ಯಾನ್ಲಿಂಗ್ ವಿಡಿಯೋ ಕೊಡ್ತೀನಿ. ಅದರದ್ದೆಲ್ಲ ಅದು ರೀಸೆಂಟಾಗಿ ಇಟ್ಟಿರೋದು, ಅದರದ್ದು ಎಗ್ ಕ್ಯಾನ್ಲಿಂಗ್ ವಿಡಿಯೋ ಬರೋದಿಲ್ಲ. ಇವೆರಡೂ ಜೋಡಿದು ಎಗ್ ಕ್ಯಾನ್ಲಿಂಗ್ ವಿಡಿಯೋ ಕೊಡ್ತೀನಿ ಬೇಕಾದವ್ರಿಗೆ. ನೋಡೋಣ ಏನಾಗುತ್ತೆ ಅಂತ. ಅಕಸ್ಮಾತ್ ಹೆಲ್ದಿಯಾಗಿದ್ದರೆ ಮೊಟ್ಟೆಗಳನ್ನೇ ಬೇಕಾದ್ರೆ ಶಿಫ್ಟ್ ಮಾಡೋಣ. ಮರಿಗಳಿದ್ರ ಹತ್ರ ಹ್ಯಾಚ್ ಆಗುತ್ತೆ. ನಮ್ಮ ಮೇನ್ ಪೇರ್ಗೆ ಆಲ್ರೆಡಿ ಅಭ್ಯಾಸ ಇದೆ. ಇದಷ್ಟೊತ್ತಿಗೆ ಮತ್ತೇನೊಂದು ಪೇರು ಅಂದರೆ ಇನ್ನೊಂದ್ಸತಿ ಮೊಟ್ಟೆಗಳಿಡೋದಕ್ಕೆ ರೆಡಿ ಆಗಲಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದಿಷ್ಟೇ. ಸೊ ವಿಡಿಯೋ ಎಷ್ಟಾಗಿದ್ರು ಒಂದು ಲೈಕ್ ಮಾಡ್ಕೊಳ್ಳಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಜೊತೆಗೆ ನೀವೇನಾದರೂ ನಿಮ್ಮ ಬರ್ಡ್ಸ್ ಅಥವಾ ಪೆಟ್ಸ್ನ ಸೇಲ್ ಮಾಡಬೇಕು ಅಂದ್ಕೊಂಡಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ವೀಡಿಯೋಸ್ನ ಕಳಿಸಿ ಡೀಟೇಲ್ಸ್ನ ತಿಳಿಸ್ಕೊಟ್ರೆ ಸೇಲ್ಸ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಬಾಯ್. ಹೇಳ್ರು ಘೂ.